ಪುರಸಭಾ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿರುವ ಜಗದೀಶ್ ಕವಟಗಿಮಠ ಅವರ ಮಾರ್ಗದರ್ಶನದಲ್ಲಿ ಚಿಕ್ಕೋಡಿ ಪಟ್ಟಣದ ಆಸ್ಪತ್ರೆಗಳಲ್ಲಿ ಬರುವ ಬಡಜನರಿಗೆ ಹಾಗೂ ದಾಖಲಾಗಿದ್ದ ರೋಗಿಗಳಿಗೆ ಉಚಿತ ಉಪಹಾರ ಹಾಗೂ ಊಟದ ವ್ಯವಸ್ಥೆಯನ್ನು ಪ್ರಕಾಶ್ ಲಂಗೋಟೆ ಹಾಗೂ ಅವರ ಗೆಳೆಯರ ಬಳಗದವರು ನೆರವೇರಿಸುತ್ತಿದ್ದಾರೆ. ಹಳ್ಳಿಗಳಿಂದ ಆಸ್ಪತ್ರೆಗೆ ಬರುವ ರೋಗಿ ಹಾಗೂ ಅವರ ಆಪ್ತರಿಗೆ ಲಾಕ್ಡೌನ್ ಇದ್ದ ಕಾರಣ ಪಟ್ಟಣದಲ್ಲಿ ಹೋಟೆಲ್ ಬಂದಿವೆ. ಇದನ್ನು ಮನಗೊಂಡು ಗೆಳೆಯರ ಬಳಗದವರಾದ ಪ್ರಕಾಶ್ ಲಂಗೋಟೆ, ಸಿದ್ಧಾರ್ಥ್ ಮಾಳಿ, ಸಂತೋಷ್ ಸೊಲ್ಲಾಪುರೆ, ಗಜಾನನ್ ಕಮತೆ, ಗೋಪಿ ಕದಂ, ಓಪಾಲ್ ಗನಾಚಾರಿ, ಸುರೇಶ್ ರಾವಳ್ ಹಾಗೂ ಇನ್ನುಳಿದ ಮಿತ್ರರು ರೋಗಿ ಮತ್ತು ಅವರ ಜೊತೆ ಬಂದ ಆಪ್ತರಿಗೆ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ ಹಾಗೂ ಸಾಯಂಕಾಲ ಊಟದ ವ್ಯವಸ್ಥೆಯನ್ನು ಮಾಡುತ್ತಿದ್ದಾರೆ. ಈ ಕಾರ್ಯಕ್ಕೆ ಚಿಕ್ಕೋಡಿ ಪಟ್ಟಣದ ಸಮಾಜ ಸೇವಕರಾದ ಆದಿನಾಥ್ ಶೆಟ್ಟಿ, ಚೇತನ್ ಹೊನ್ಶೆಟ್ಟಿ, ವಿಶ್ವನಾಥ್ ಕಾಮಗೌಡ, ರಾಜು ಸೇರಿದಂತೆ ಮುಂತಾದ ಗೆಳೆಯರ ಬಳಗದವರು ಕೈ ಜೋಡಿಸಿದ್ದಾರೆ. ನಮ್ಮ ಮೆಚ್ಚಿನ ನಾಯಕರಾದಂಥ ಜಗದೀಶ್ ಅಣ್ಣ ಕವಟಗಿಮಠ ಅವರ ನೇತೃತ್ವದಲ್ಲಿ ಫ್ರೀ ಫುಡ್ಡನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಕಳೆದ ಲಾಕ್ಡೌನ್ 10/5/2020 ಇಲ್ಲಿವರೆಗೂ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಆಗಲಿ, KLE ಆಗಲಿ, ಶ್ರೀಧರ್ ಕುಲಕರ್ಣಿ ಆಗಲಿ, ಬಾಕಿ ಎಲ್ಲ ಹಾಸ್ಪಿಟಲಲ್ಲಿ ಫ್ರೀ ಫುಡ್ಡನ್ನು ನಾವು ಕಳಿಸುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಎಷ್ಟು ಜನರಿಗೆ ಫುಡ್ ಕೊಡ್ತೀವಿ ನಾವು? ದಿನಾಲೂ 100 ರಿಂದ 150 ಜನರಿಗೆ ಬೆಳಗ್ಗೆ ಉಪಹಾರ ಮತ್ತು ಮಧ್ಯಾಹ್ನ ಊಟ ಹಾಗೂ ಈಗ ಸಾಯಂಕಾಲ ಊಟವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಈ ಟೀಮ್ನ ಯಾರು ಕೂಡ ಮಾಡಿದ್ರೆ? ನಮ್ಮ ಟೀಮದಲ್ಲಿ ಇದ್ದಂಥ ಸಿದ್ದು ಮಾಳಿ ಇರಲಿ, ಸಂತೋಷ್ ಸೊಲ್ಲಾಪುರೆ, ಗೋಪಿ ಕದಂ, ಗಜಾನನ್ ಕಮತೆ, ಓಪಾಲ ಘನಾಚಾರಿ, ರಾಜು ದಂಬಳ ಅವರು ಹಾಗೂ ಚಿಂತಾಮಣಿ ಸ್ಪೋರ್ಟ್ಸ್ ಚೇತನ್ ಅವರು, ಸುರೇಶ್ ರಾಹುಲ್ ಅವರು, ಎಲ್ಲರೂ ಉಚಿತವಾಗಿ ಕೊಡ್ತಾರೆ. ಎಲ್ಲರಿಗೂ ಉಚಿತವಾಗಿ ಕೊಡ್ತಾ ಇದ್ದೀವಿ. ಏನೇನು ಕೊಡ್ತೀರಿ? ಫಲಹಾರ, ಉಪಹಾರದ ಮತ್ತು ಮಧ್ಯಾಹ್ನ ಊಟದ? ಬೆಳಗ್ಗೆ ಅವಲಕ್ಕಿ ಮತ್ತು ಉಪ್ಪಿಟ್ಟು ಕೊಡ್ತೀವಿ ರೀ, ಮತ್ತು ಈಗ ಮಧ್ಯಾಹ್ನ ಊಟಕ್ಕೆ ಬಾಳೆಹಣ್ಣು, ಅನ್ನ, ಸಾರು ಕೊಡ್ತೀವಿ ರೀ.